ಎಲ್ಲರಿಗೂ ನಮಸ್ತೆ. ವರ್ಷ ಅನ್ನುವಂತಹ ಕವನದ ಸಾಲುಗಳಲ್ಲಿ ಕೆ.ಎಸ್. ನರಸಿಂಹಸ್ವಾಮಿಯವರು ಮಳೆಯು ಮನೆ ಮನೆಯ ತೆರೆದ ಬಾಗಿಲನ್ನು ತಟ್ಟುವ ದೃಶ್ಯ ಮತ್ತು ಮಣ್ಣಿನ ಸೌಂದರ್ಯ ಹಾಗೂ ಪ್ರಕೃತಿಯ ಜೀವಕಳೆಯನ್ನು ಬಹಳ ಸೊಗಸಾಗಿ ವರ್ಣಿಸಿರುತ್ತಾರೆ. ಕವನದ ಸಾಲುಗಳು ಈ ರೀತಿಯಾಗಿವೆ. ಬಾನ ಕಣ್ಣಿನ ತುಂಬ ನೀರಾಡಿತು, ಮನೆ ಮನೆಯ ಬಾಗಿಲನು ಮಳೆ ತಟ್ಟಿತು. ಉತ್ತ ಮಣ್ಣಿನ ಕನಸು ಕೆನೆಗಟ್ಟಿತು, ಶ್ರಾವಣ ಭಾದ್ರಪದ ವರ್ಷ ಋತು. ಮುಗಿಲು ಕಟ್ಟಿತು ತೊಡೆಯ ತಟ್ಟಿತು, ಗುಡುಗಿನೊಂದಿಗೆ ಮಿಂಚಿತು. ಪುಟ್ಟ ಕಂದನ ಕೆನ್ನೆಯದುರಿತು, ತಾಯ ಸೆರಗನು ಹಿಡಿಯಿತು. ದೂರ ಗಿರಿಗಳ ತಲೆಯ ತುಳಿಯುತ್ತಾ ಓಡಿ ಬರುತಿಹ ಮುಗಿಲಿಗೆ, ಘೋರವಾದ್ಯದ ತಂತಿ ಮಿಡಿಯುವ ಹೃದಯದಾಳದ ಬಯಕೆಗೆ. ಮುಗಿಲ ಹಿಂಡಿನ ಹರಿತ ಕೊಂಬಿನ ಜೋರು ಕಾಳಗ ನಡೆಯಿತು, ಭಾರವಾಗಿಹ ಮುಗಿಲು ಕೆಚ್ಚಲು ಮನೆಯ ಚಾವಣಿಗಿಳಿಯಿತು. ಹನಿಯ ತುಂಬಿದ ಗಾಳಿ ಬೀಸಿತು, ಕಿವಿಗೆ ರೊಯ್ಯನೆ ನುಗ್ಗಿತು. ಬೆಳೆದ ತೆಂಗಿನ ಜಂಬ ಒಡಗಿತು, ತೋಟ ಭೂಮಿಗೆ ಬಗ್ಗಿತು. ಧೂಳನೆಬ್ಬಿಸಿ ಗಾಳಿ ಬೀಸಿತು, ದಿಕ್ಕು ದಿಕ್ಕಿಗೆ ಅಲೆಯಿತು. ಧಾರೆ ಧಾರೆಗಳಾಗಿ ಸೋರಿದ ನೀರು ನೆಲವನ್ನು ತೊಳೆಯಿತು. ತೊಳೆದ ಕನ್ನಡಿಯಂಥ ಬೀದಿಯ ದೀಪ ತಣ್ಣಗೆ ಹೊಳೆಯಿತು. ಲೋಕ ಹುಟ್ಟಿತು ಮೊದಲ ಬೆಳಗಿನ ಮೊದಲ ಕಳೆಯನ್ನು ನೆನೆಯಿತು. ಥ್ಯಾಂಕ್ ಯು.